ಜಾತಕದಲ್ಲಿ ನ್ಯೂನ್ಯತೆ ಇದ್ರೆ ಸಮಸ್ಯೆ ಸಾಮಾನ್ಯ ಎಂಬುದು ಎಲ್ಲರಿಗೆ ತಿಳಿದಿದ್ದೆ. ಹಾಗಾಗಿ ಜಾತಕದಲ್ಲಿರುವ ದೋಷ ನಿವಾರಣೆಗೆ ಪ್ರತಿಯೊಬ್ಬರು ಪ್ರಯತ್ನ ಪಡ್ತಾರೆ. ಪ್ರತಿಯೊಂದು ಗ್ರಹದ ದೋಷ ನಿವಾರಣೆಗೆ ಬೇರೆ ಬೇರೆ ಉಪಾಯಗಳನ್ನ ಅನುಸರಿಸಬೇಕಾಗಿರುತ್ತೆ. ಬೇರೆ ಬೇರೆ ಲೋಹಗಳು ಬೇರೆ ಬೇರೆ ಗ್ರಹ ದೋಷಗಳನ್ನ ನಿವಾರಿಸುತ್ತವೆ. ಪ್ರತಿಯೊಂದು ಲೋಹವು ತನ್ನದೇ ಆದ ವಿಶೇಷತೆಯನ್ನ ಹೊಂದಿರುತ್ತದೆ. ಗೃಹ ದೋಷದ ಜೊತೆಗೆ ಆರೋಗ್ಯ ಸಂಬಂಧಿತ ಸಮಸ್ಯೆಗಳನ್ನ ಗುಣಪಡಿಸುವ ಗುಣ ಲೋಹಗಳಲ್ಲಿ ಇರುತ್ತದೆ. ಚಮತ್ಕಾರಿ ಲೋಹದಲ್ಲಿ ತಾಮ್ರ ಕೂಡ ಒಂದು ಅಂದ್ರೆ ಸುಳ್ಳಲ್ಲ. ತಾಮ್ರದ ಕೈಬಳೆ ಧರಿಸೋದ್ರಿಂದ ಹಲವಾರು ಲಾಭಗಳಿವೆ ಎಂದು ಹೇಳುತ್ತಾರೆ. ತಾಮ್ರದ ಉಂಗುರ ಕೂಡ ಉತ್ತಮವಾದದ್ದು. ಸೂರ್ಯ ಮತ್ತು ಮಂಗಳ ಗ್ರಹ ಶಾಂತವಾಗಿರುತ್ತದೆ ಇದನ್ನು ಧರಿಸೋದ್ರಿಂದ. ಜ್ಯೋತಿಶಾಸ್ತ್ರ ಪ್ರಕಾರ ಲೋಹ ಹಾಗೂ ಗ್ರಹಗಳ ನಡುವೆ ಅವಿನಾಭಾವ ಸಂಬಂಧ ಇದೆ. ಗ್ರಹ ದೋಷ ಸ್ಥಾನದಲ್ಲಿದ್ರೆ ಅನೇಕ ಸಮಸ್ಯೆಗಳು ಎದುರಿಸುವುದು ನಾವು ಕಾಣ್ತೇವೆ. ಶುಭಕ್ಕೆ ಅಶುಭಕ್ಕೆ ಕೂಡ ಈ ಗ್ರಹಗಳು ಕಾರಣವಾಗುತ್ತೆ. ತಾಮ್ರದ ಲೋಹವನ್ನ ಶಾಂತವಾದ ಧಾತು ಎಂದು ಪರಿಗಣಿಸಲಾಗುತ್ತದೆ. ಮೇಲೆ ಹೇಳಿದಂತೆ ಸೂರ್ಯ ಮತ್ತು ಮಂಗಳ ದೋಷ ಇದ್ದವರು ತಾಮ್ರದ ಉಂಗುರ ಧರಿಸಿದ್ರೆ ಶೀಘ್ರದಲ್ಲಿಯೇ ಫಲಿತಾಂಶವನ್ನ ಕಾಣಬಹುದು. ತಾಮ್ರದ ಉಂಗುರ ಧರಿಸೋದ್ರಿಂದ ಸಮಾಜದಲ್ಲಿ ಸ್ಥಾನ ಗೌರವ ಲಭಿಸುತ್ತದೆ. ಮನುಷ್ಯನ ಖ್ಯಾತಿ ಹೆಚ್ಚಾಗುತ್ತೆ. ತಾಮ್ರ ಶಾಂತ ಲೋಹವಾಗಿರೋದ್ರಿಂದ ದೇಹದ ಉಷ್ಣತೆಯನ್ನು ಅದು ಕಡಿಮೆ ಮಾಡುತ್ತೆ. ಮನಸ್ಸು ಕೂಡ ಶಾಂತವಾಗಿ ಇಡಿಸುತ್ತದೆ. ಇನ್ನು ಹೆಚ್ಚು ಕೋಪಿಷ್ಟರು ತಾಮ್ರದ ಉಂಗುರವನ್ನ ಧರಿಸಬೇಕು. ಮನೆಯಲ್ಲಿ ತಾಮ್ರದ ಪಾತ್ರೆಗಳಿದ್ರೆ ಒಳ್ಳೆಯದು. ಮನೆಯಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ನೆಲೆಸುವ ಜೊತೆಗೆ ನಕಾರಾತ್ಮಕ ಶಕ್ತಿ ಕಡಿಮೆ ಆಗುತ್ತದೆ. ತಾಮ್ರದ ಪಾತ್ರೆಯಲ್ಲಿ ನೀರು ಕುಡಿಯೋದ್ರಿಂದ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತವೆ. ಸಂಧಿವಾತ ಸೇರಿದಂತೆ ಅನೇಕ ಸಮಸ್ಯೆಗಳ ಜೊತೆಗೆ ಸಾಂಕ್ರಾಮಿಕ ರೋಗ ಬರದಂತೆ ಕಾಪಾಡುತ್ತದೆ ಈ ತಾಮ್ರ. ಅತಿಸಾರ ಕಾಮಲೆಯಂತಹ ರೋಗಗಳನ್ನು ಕೂಡ ಇದು ತಡೆಯುತ್ತದೆ. ರಕ್ತದ ಒತ್ತಡ ಕೂಡ ನಿಯಂತ್ರಣದಲ್ಲಿಡೋದಲ್ಲದೆ ದೇಹದ ಉರಿಯೂತವನ್ನ ತಾಮ್ರದ ಪಾತ್ರೆಯ ನೀರು ಕಡಿಮೆ ಮಾಡುತ್ತದೆ. ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.